ಅಮ್ಮ, ನಂಗೆ ತೆಂಗಿನಕಾಯಿ ಸುಲಿಕ್ ಬರಲ್ಲ ಕಣಮ್ಮ. ಅದಕ್ಕೆ ಮಗ ಇರ್ಬೇಕಾಗಿತ್ತು. ನಮ್ಮಮ್ಮನ ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರು ಮಗ ಇರ್ಬೇಕಾಯ್ತು. ಮಗನ್ಕಿಂತ ಹೆಚ್ಚಾಗಿ ನಾನು ನೋಡ್ಕೊಂಡ್ರು ಸಮಾಧಾನನೇ ಇಲ್ಲ. ನಮ್ಮಮ್ಮನ ಮೇಲೆ ನಾನು ಕೋಪ ತೀರ್ಸ್ಕೊಳಕ್ಕಾಗಲ್ಲ. ಅದಕ್ಕೆ ಈಗ ತೆಂಗಿನಕಾಯಿ ಮೇಲೆ ತೀರ್ಸ್ಕೊತಾ ಇದ್ದೀನಿ. ಅದೇನಾದರೂ ಆಗಲಿ ತೆಂಗಿನಕಾಯಿ ಸುಲಿಲೇಬೇಕು. ಸುಲಿದು ನಮ್ಮಮ್ಮನಿಗೆ ಕೊಡಲೇಬೇಕು. ಮಗ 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 ಮಗನ್ಕಿಂತ ಚೆನ್ನಾಗೇ ನೋಡ್ಕೋತೀನಿ. ಹೆಣ್ಮಕ್ಳು ಯಾವುದ್ರಲ್ಲೂ ಏನು ಕಮ್ಮಿ ಇಲ್ಲ ಅಂತ ತೋರಿಸ್ಬೇಕು. ಗಂಡು ಮಗ ಇದ್ದಿದ್ರೆ ನಮ್ಮಮ್ಮನ ಚೆನ್ನಾಗಿ ನೋಡ್ಕೋತೀವಂತೆ. ನಾನೇನು ನೋಡ್ಕೋತಿಲ್ವಾ? ನಾನು ಎಷ್ಟೆಲ್ಲ ನೋಡಿಕೊಂಡೆ. ನಮ್ಮಮ್ಮ ಮಾತ್ರ ಇನ್ನೂ ಮಗನ ವ್ಯಾಮೋಹ ಮಾತ್ರ ಹೋಗಿಲ್ಲ. ಅಮ್ಮ, ತೆಂಗಿನಕಾಯಿ ಸುಳ್ಕೊಟ್ಟೆ. ನಾನು ಈಗ ಗಂಡ್ ಮಗನ್ ತರನೆ ತಗೋ. ಪರವಾಗಿಲ್ಲ. ಬರಲ್ಲ ಅಂತ ಕಾಯಿ ಸುರಿಯಕ್ ಬರಲ್ಲ ಅಂದೆ. ನೀನೇನಂದಮ್ಮ? ಗಂಡ್ ಮಗ ಇರ್ಬೇಕಿತ್ತು ಅಂತ ಅಂದಲ್ಲ. ಅದಕ್ಕೆ ಗಂಡ್ ಮಗನ್ಗಿಂತ ಹೆಚ್ಚಾಗಿ ನಾನಿದ್ದೀನಿ. ಇವಾಗ್ಲೂನು ಮಗಳಲ್ಲ, ಮಗ ಅಂತ ತಿಳ್ಕೊ. ಆಯ್ತು, ಕಾಯಿ ಸುಳ್ದಲ್ಲ ಮಗ ಅಂತಂದ್ರೆ ತಿಳ್ಕೊತೀನಿ. ಗಂಡ್ ಮಗ ಬೇಕಾ? ಯಾವ ಗಂಡ್ ಮಗನೂ ಬೇಡ, ಏನು ಬೇಡ. ನೀನು ಗಂಡು. ಈಗ ಗಂಡ್ ಮಗ ಎಲ್ಲ ನೀನೆ. ನೀನ್ ಹೇಳ್ದಲ್ಲ ಮಗ ಇದ್ದಿದ್ರೆ ಚೆನ್ನಾಗಿತ್ತು ಅಂತ. ಕಾಯಿ ಸುಲಿಕೆ ಅಂತ ಕೇಳಿದೆ ಅಷ್ಟೇ. ಕಾಯಿ ಸುಲಿಕ್ ಮಗ ಬೇಕಾ? ಮಗಳು ಸುಲ್ಕೊಡಲ್ವಾ? ನಿಂಗ್ ಬರಲ್ಲ ಅಂದಲ್ಲ, ಅದಕ್ಕೆ ಹಂಗಂತೆ. ಹೋಗಮ್ಮ, ನೀನೇ ಕೆಚ್ಕೋ. ಅದಕ್ಕೆ ಹೇಳೋದು ಗಂಡ್ ಮಗ ಬೇಕು ಅಂತ ನಾನು ಅಂದದ್ದು. ಗಂಡ್ ಮಗ ಇದ್ದಿದ್ರೆ ಕಾಯೆಲ್ಲೂ ಕ್ಲೀನಾಗಿ ಕೆಚ್ಕೊಡ್ತಿದ್ದ. ಸರಿ ಬಿಡು, ನಾನೇ ಕೆಚ್ಕೊಡ್ತೀನಿ. ಗಂಡ್ ಮಗು ಬೇಕಂತೆ ನಮ್ಮ ಮಂಜಮ್ಮಂಗೆ. ಮಗ ಬೇಕಾ? ನಮ್ಮಮ್ಮ ಯಾವಾಗ್ಲೂ ಗಂಡ್ ಮಗು ಇರ್ಬೇಕಾಯ್ತು ಅಂತಾರಲ್ಲ. ಹಂಗಾದ್ರೆ ಹೆಣ್ಮಕ್ಳು ನೋಡ್ಕೊಳ್ಳೋದೇ ಇಲ್ವಾ ತಂದೆ ತಾಯಿನ? ಬರೀ ಗಂಡ್ ಮಕ್ಳನ್ನೇ ನೋಡ್ಕೊಳ್ಳೋದು. ಛೇ, ನಾನು ಹುಡುಗ ಆಗಿ ಹುಟ್ಟಿದ್ರೆ ನಮ್ಮಮ್ಮ ಈ ಮಾತು ಹೇಳ್ತಿರ್ಲಿಲ್ಲ. ಹುಡುಗಿ ಆಗ್ಬಿಟ್ಟೆ. ತರಕಾರಿ ತಂದು ಕೊಡ್ತೀನಿ. ಅಮ್ಮಂಗೆ ಹುಷಾರಿಲ್ಲ ಅಂದರೆ ಹಾಸ್ಪಿಟ್ಲಿಗೆಲ್ಲ ಕರ್ಕೊಂಡು ಹೋಗ್ತೀನಿ. ಚೆನ್ನಾಗಿ ನೋಡ್ಕೋತೀನಲ್ಲ. ಯಾಕೆ ನಮ್ಮಮ್ಮಂಗೆ ಈವರೆಗೂ ಗಂಡ್ಮಗು ಇಲ್ಲ ಅಂತ? ಕಸ ಎಲ್ಲ ಎತ್ತಾಕು. ನಾನೇ ಎತ್ತಾಕ್ಲಿ? ನಾನು ಎತ್ತಾಕಲ್ಲ, ಹೋಗು. ಅದಕ್ಕೆ ಹೇಳೋದು ಮಗ ಇದ್ದೀರ ಎಲ್ಲ ಎತ್ತಾಕ್ತಿದ್ದ. ಕುತ್ಕೊಂಡೈತೆ. ನನ್ನ ಮಗಳು ಏನು ಚೆನ್ನಾಗಿ ನೋಡ್ಕೊಂತಾಳೆ, ಸೇವೆ ಮಾಡ್ತಾವಳೆ. ಮಗ ಇದ್ರೂ ಈ ಥರ ಮಾಡ್ತಿರ್ಲಿಲ್ಲ. ಮಗನ್ಕಿಂತ ಹೆಚ್ಚಾಗಿ ಮಾಡ್ತಾ ಇದ್ದಾಳೆ. ಯಾಕೆ ಮಗ? ನನಗಂತೂ ಮಗ ಬೇಡ. ಮಗ ಮಗಳು ಎಲ್ಲ ಅವಳೆ. ಇಲ್ಲ, ಗಂಡ್ ಮಕ್ಳಿ ನಾನ್ ಬೇಡ. ತಂದ್ ಸಾಕಿದ್ಯಲ್ಲ, ತಗೋ. ಇವನ್ ಕೈಲೇ ಏನ್ ಬೇಕು ಕೆಲಸ ಮಾಡಿಸ್ಕೊ. ಏನಮ್ಮ, ನೀನ್ ಮನೆ ಮಗ ಅಲ್ವೇನಾ? ಮನೆ ಕೆಲಸ ಮಾಡ. ಗಂಡ್ ಮಗ ನೀನೇ, ಹೆಣ್ಮಗಳು ಎಲ್ಲ ನೀನೆ.